ಮಾಹಿತಿಯನ್ನು ಹತ್ತಿರದ ಪೊಲೀಸ್ ಸ್ಟೇಷನಿಗೆ ನೀವು ಒದಗಿಸ್ಬೇಕು. ಹಾಗೆ ಒದಗಿಸದೇ ಇದ್ದರೆ ಮುಂದೊಂದು ದಿನ ನಿಮ್ಮ ಜೀವಕ್ಕೆ ಮತ್ತು ರಾಷ್ಟ್ರದ ಭದ್ರತೆಗೆ ಅಪಾಯಕಾರಿ ಆಗ್ಬೋದು. ಹಾಗೆಯೇ ಮುಖ್ಯಮಂತ್ರಿಗಳು ಇದಕ್ಕೊಂದು ವಿಶೇಷ ತನಿಖಾ ದಳವನ್ನು ನೇಮಕ ಮಾಡಿ ಆ ತನಿಖಾ ದಳದ ಮೂಲಕ NIA ಬೆಂಬಲವನ್ನು ಪಡೆದು ಇವರು ಜಾಲವನ್ನು ಪತ್ತೆ ಹಚ್ಚತಕ್ಕಂಥ ಮತ್ತು ಬೇರು ಸಹಿತ ಕಿತ್ತಾಕ್ತಕ್ಕಂಥ ಕ್ರಮವನ್ನು ಕೈಗೊಳ್ಳಬೇಕು. ಇಲ್ಲದೇ ಇದ್ದರೆ ಮುಂದೊಂದು ದಿನ ದೇಶದ ಭದ್ರತೆಗೆ ಅಪಾಯಕಾರಿ ಆಗ್ಬೋದು. ಇದೇ ಜನ ಗೋಹತ್ಯೆಯಲ್ಲಿ ತೊಡಗ್ತಾರೆ, ಗೋಮಾಂಸ ಸಾಗಾಟದಲ್ಲಿ ತೊಡಗಿಸ್ಕೊಂಡಿರ್ತಾರೆ, ಇದೇ ಜನ ಮಾದಕ ವಸ್ತು ಕಳಸಾಗಣೆಯಲ್ಲಿ ತೊಡಗ್ತಾರೆ, ಇದೇ ಜನ ಮುಂದೊಂದು ದಿನ ಭಯೋತ್ಪಾದಕರಾಗಿ ಬದಲಾದರೂ ಕೂಡ ಆಶ್ಚರ್ಯ ಇಲ್ಲ. ಹಾಗಾಗಿ ಭಾಳ ಗಂಭೀರವಾಗಿ ಇದನ್ನು ತಗೊಳ್ಬೇಕು ಅಂತ ನಾನು ಆಗ್ರಹಿಸ್ತೇನೆ. ಸರ್, ಇನ್ನೂ ಜನ BJP ಸರ್ಕಾರದ ಆ್ಯಕ್ಷನನ್ನು ಹೆಚ್ಚು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ, ಅದಕ್ಕೆ ತಕ್ಕ ಮಟ್ಟಿಗೆ BJP ಸರ್ಕಾರ ಫುಲ್ಫಿಲ್ ಮಾಡ್ತಾ ಇಲ್ಲ. ನಾನು ಕೆಲವು ಸಂಗತಿಗಳನ್ನು ಚರ್ಚೆ ಮಾಡೋಕ್ಕೆ ಬಯಸೋದಿಲ್ಲ. ಜನರ ಭಾವನೆಯನ್ನು ಅರ್ಥ ಮಾಡಿಕೊಂಡು ಅದರಂತೆ ಕಾರ್ಯಾಚರಿಸಬೇಕಾದ ಅವಶ್ಯಕತೆ ಇದೆ. ಇದು BJP ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ CT ರವಿ ಅವರ ಮಾತು. ಇವರನ್ನ ಹೀಗೆ ಬಿಟ್ಟರೆ ಭಯೋತ್ಪಾದಕರಾಗಿ ಬದಲಾಗ್ತಾರೆ. ನಾನು ಏನನ್ನೂ ಹೇಳೋದಕ್ಕೆ ಇಚ್ಛೆ ಪಡೋದಿಲ್ಲ. ಇದರ ಹಿಂದೆ ಯಾರ ಕೈವಾಡ ಇದೆ, ಷಡ್ಯಂತ್ರ ಇದೆ ಅನ್ನೋದು ಎಲ್ರಿಗೂ ಗೊತ್ತಾಗ್ತಾ ಇದೆ ಅಂತ CT ರವಿ ಪ್ರತಿಕ್ರಿಯಿಸಿದ್ದಾರೆ.